ಏನ್ ಚೇಂಜಸ್ ಆಯ್ತು ಅಲೈನ್ಮೆಂಟ್ ನಲ್ಲಿ? ಮತ್ತೆ ಸ್ಪೈನ್ ಸ್ಟ್ರೈಟ್ ಆಗಿದೆಯಲ್ಲ? ಏನ್ ಖುಷಿ ಇದೆ ಏನು? ನಮ್ಗೆ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅಂದ್ರೆ ಆಫ್ಟರ್ MRI ಮಾಡಿಸಿ ನಾರ್ಮಲ್ ಆಗುತ್ತೆ. ಈಗ ಖುಷಿ ಆಗಿದ್ದೀರಾ? ನನಗೆ ಫೀಲ್ ಆಗ್ತದೆ, ತುಂಬಾ ರಿಲ್ಯಾಕ್ಸ್ ಆಗಿದೆ ನನಗೆ. ತುಂಬಾ ರಿಲ್ಯಾಕ್ಸ್ ಇದೆ. ಇಲ್ಲದ್ರೆ ಮೊದಲು ಈ ತರ ಬೇರೆ ಕಡೆ ಹೋಗುವ ಮೊದಲು ಇಲ್ಲೇ ಫಸ್ಟ್ ವಿಸಿಟ್ ಆಗ್ಬೇಕು ಅಂತ, ಬೇರೆ ಕಡೆ ಎಲ್ಲ ಹಣ ವೇಸ್ಟ್ ಮಾಡಿ ಫಸ್ಟ್ ವಿಸಿಟ್ ಇಲ್ಲೇ ಆದ್ರೆ ತುಂಬಾ ನಮ್ಗೆ ಖುಷಿ ಆಗ್ತದೆ. ಅವ್ರ ಹಣ ಎಲ್ಲ ಸೇವ್ ಆಗ್ತದೆ, ಟೈಮ್ ಸೇವ್ ಆಗ್ತದೆ. ಇದು ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಈಗ ತುಂಬಾ ನಂಗೆ ಗೊತ್ತಿಲ್ಲ ಇದು ಎಲ್ಲಿ ಉಂಟು, ಯಾಕಂದ್ರೆ ಎಲ್ಲರೂ ಸರ್ಚ್ ಮಾಡಿ ಲಾಸ್ಟ್ ಗೆ ಸಿಗುವಾಗ ಅವ್ರದ್ದು ಆಲ್ರೆಡಿ ಟೈಮ್ ಆಗಿರ್ತದೆ. ಲಾಸ್ಟ್ ಸರ್ಜರಿ ಎಲ್ಲ ಆಗಿದ್ದು ಮತ್ತೆ ನಮ್ಮ ಹತ್ರ ಸರ್ಜರಿನೂ ಆದ್ರೆ ನಾವು ಕೇಸಸ್ ಅಟೆಂಡ್ ಮಾಡಿದ್ದೇವೆ. ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಇರ್ತದೆ ಸರ್ಜರಿ ಕೇಸಸ್, ಅದನ್ನು ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಆಲ್ಮೋಸ್ಟ್ ನಮ್ಮ ಹತ್ರ 99% ಏನ್ ಹೇಳಿದ್ರು ಮೇಡಮ್? ಲಾಸ್ಟ್. ಇದು ಲಾಸ್ಟ್. ಒಂದು ಗಾಡ್ ಇಂದ ಎಲ್ಲ ಜನ ಒಂದೇ ಮಾತು ಹೇಳೋದು ಇಲ್ಲಿ ಬಂದ್ಬಿಟ್ಟು, ಇದು ಲಾಸ್ಟ್ ಅಂತ. ಬಾಡಿ ಟೈಟ್ ಇತ್ತು, ಬಾಡಿ ಫುಲ್ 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 ರಿಲ್ಯಾಕ್ಸ್ ಆಯ್ತು. ಸ್ಟ್ರೈಟ್ ಮಾಡಿ ಬಾಡಿ ನೋಡಿ, ಹಿಂಗೆ ಸ್ಟ್ರೈಟ್ ಇರಬೇಕು, ಹಿಂಗೆ ಇಡಬಾರ್ದು. ಒಂದು ಕಾಲು ಅಷ್ಟು ಫ್ರೀ ಬಿಡಿ, ಆರಾಮಾಗಿ ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಇದರ ರಾಹತ್ ಆತ ಫ್ರೀ ರಿಲ್ಯಾಕ್ಸ್ ಮಾಡಿ ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಹಾಂ ಬ್ರೀತ್ ಔಟ್. ಇನ್ನೊಂದು ಟೈಮ್. ಹಾಂ ಈ ಸೈಡ್ ಸ್ಟ್ರೈಟ್ ಸ್ಟ್ರೈಟ್, ಸ್ಪೈನ್ ಸ್ಟ್ರೈಟ್ ಇರಬೇಕು, ಟೋಟಲಿ ಸ್ಟ್ರೈಟ್ ಇಲ್ಲ. ಹಿಂಗಿದೆ ನೀವು ಬಾಡಿ ಸ್ಟ್ರೈಟ್ ಆಗಿಲ್ಲ. ಇದು ಮುಂದಿರ್ತದೆ. ಜಸ್ಟ್ ರಿಲ್ಯಾಕ್ಸ್, ಫ್ರೀ ಬ್ರೀತ್ ಔಟ್. ಹಾಂ ಬ್ರೀತ್ ಇನ್, ಬ್ರೀತ್ ಔಟ್. ಕಾಡಲ್ಲ ಸೀದಾ ಮಲ್ಗಿ ಸ್ಟ್ರೈಟ್ ಮಾಡಿ. ಇದೆಮ್ಮ ಫ್ರೀ ಬಿಡಿ ನೀವು. ಓಕೆ ನೋಡಿ, ಅಲೈನ್ಮೆಂಟ್ ಆಗಿದೆ. ಏನೇನು ಇದೆ? ಕರೆಕ್ಟ್ ಇದೆ, ಲೆವೆಲ್ ಇದೆ. ರೋಶ್ನಿ ಮೇಡಮ್ ಪರ್ಫೆಕ್ಟ್, ಡನ್. ಓಕೆ ಸರ್, ರಿಲ್ಯಾಕ್ಸ್ ಮಾಡಿ, ಫ್ರೀ ಬಿಡಿ, ಜಸ್ಟ್ ರಿಲ್ಯಾಕ್ಸ್. ಫ್ರೀ. ರಿಲ್ಯಾಕ್ಸ್. ಫ್ರೀ, ಜಸ್ಟ್ ರಿಲ್ಯಾಕ್ಸ್. ರಿಲ್ಯಾಕ್ಸ್ ಮಾಡಿ. ಕಣ್ಮುಚ್ಚಿ. ಬ್ರೀತ್ ಔಟ್, ಬ್ರೀತ್ ಇನ್. ಕೂತ್ಕೊಳ್ಳಿ ಆ ಕಡೆ, ಕೂತ್ಕೊಳ್ಳಿ. ಇದ್ಮೇಲೆ ಸ್ಟ್ರೈಟ್ ಮಾಡಿ ಸ್ಪೈನ್. ಫ್ರೀ ಬಿಡಿ, ಕಣ್ಮುಚ್ಚಿ. ಏನು ಪೇನ್ ಆಗಲ್ಲ, ಏನು ಹೆದರಬೇಡಿ ದಯವಿಟ್ಟು. ಓಕೆ ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಓಕೆ ಜಸ್ಟ್ ರಿಲ್ಯಾಕ್ಸ್.
ಸ್ಟ್ರೈಟ್ ಮಾಡಿ ಸ್ಪೈನ್. ಓಕೆ, ಹಾಂ ಹಂಗೆ ನಿಂತ್ಕೊಳ್ಳಿ. ಹಿಂಗೆ ಹಿಂಗೆ ಮುಂದೆ ಸ್ಟ್ರೈಟ್ ಸೀದಾ ಪರ್ಫೆಕ್ಟ್. ಸೀದಾ ನಿಂತ್ಕೊಳ್ಳಿ ನೀವು. ಸ್ಟ್ರೈಟ್. ಕಾಲು ಓಪನ್ ಮಾಡಿ, ಕಾಲು ಓಪನ್ ಮಾಡಿ, ಕ್ಲೋಸ್ ಮಾಡಿ. ಲಗಾ छोड़. ಫ್ರೀ ಬಿಡಿ, ಫ್ರೀ. ಓಪನ್, ಟೋಟಲ್ ಓಪನ್ ಮಾಡಿ. ಓಕೆ, ಕ್ಲೋಸ್ ಮಾಡಿ. ಎಲ್ಬೋ ಫುಲ್ ಟೈಟ್ ಮಾಡಬೇಡಿ. ಓಕೆ, ಜಸ್ಟ್ ರಿಲ್ಯಾಕ್ಸ್. 2 ಸ್ಟೆಪ್ ಮುಂದೆ ಹೋಗಿ, ಮುಂದೆ ಹೋಗಿ, ಇನ್ನು ಮುಂದೆ ಹೋಗಿ. 2 ಸ್ಟೆಪ್ ಮುಂದೆ ಅಂದ್ರೆ ಬರೀ ಕಾಲ್ ಫ್ರೀ ಬಿಡಿ. ಇಲ್ಲಿ ನಮ್ಮೆಲ್ಲ ಬರ ಹಾಕಿ ಮುಂದೆ ಹೋಗಿ. ಕೂತ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಇನ್ನೂ ಫ್ರೀ ಬಿಡ್ತಾರೆ. ಸದ್ಯಕ್ಕೆ ಫ್ರೀ ಬಿಡಿ, ಫ್ರೀ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್. ಬ್ರೀತ್ ಔಟ್, ಬ್ರೀತ್ ಇನ್. ಜಸ್ಟ್ ರಿಲ್ಯಾಕ್ಸ್, ಬ್ರೀತ್ ಔಟ್, ಬ್ರೀತ್ ಇನ್. ಓಕೆ, ಜಸ್ಟ್ ರಿಲ್ಯಾಕ್ಸ್. ಫ್ರೀ ಬಿಡಿ, ಫ್ರೀ ಬಿಡಿ. ಈ ಸೈಡ್, ಈ ಸೈಡ್. ಜಸ್ಟ್ ರಿಲ್ಯಾಕ್ಸ್, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಓಕೆ, ಜಸ್ಟ್ ರಿಲ್ಯಾಕ್ಸ್. ಬ್ರೀತ್ ಔಟ್, ಬ್ರೀತ್ ಇನ್. कपड़ा होना छोटा. फ्री बिड़ी. ओबो फ्री. ಸರ್ ಮಲ್ಲಿಗೆ ಸರ್ ಊಟ ಕ್ಲೀನ್ ಆಗ್ಯದ. ಬನ್ನಿ ರಶ್ಮಿ ಮೇಡಮ್, ಫ್ರೀ ಸ್ಟ್ರೈಟ್ ಮಾಡಿ ನೋಡಿ. ಬನ್ನಿ. ಹೆಂಗಿದೆ ಮೇಡಮ್? ಲೈನ್ ಇಲ್ಲಿದೆ, ಇವಾಗ ಎಲ್ಲಿದೆ? ಹೆಂಗಿದೆ? ಸರಿ ಸರಿ ಇದೆ ಇಲ್ವಾ? ಹ್ಞೂ, ಸರಿ ಇದೆ ಮೇಡಮ್. ನೋಡಿ, ಕಂಪ್ಯಾರಿಸನ್ ಮಾಡ್ತಿದ್ದಾರೆ. ಇವ್ರ ಶೇಪ್ ನೋಡಿ. ಓಕೆ, ಇದು ನೋಡಿ, ಇದೆ. ಮತ್ತೆ ನೋಡಿ, ಹಾಂ ಕಾಲ್ದು ಕಾಲು ತೋರಿಸ್ತಿತ್ತು ಮೇಡಮ್. ಹೆಂಗಿದೆ ಇವಾಗ? ಲೆವೆಲ್ ಇದೆ ಇಲ್ವಾ? ನೋಡಿದಿರಲ್ಲ, ಲೆವೆಲ್ ಇದೆ. ಓಕೆ, ಮತ್ತೆ ಇದೂ ಇದೆ. ಸರ್ ಎದೊಳ್ಳಿ ಸರ್, ಮತ್ತೆ ಕೇಳೋಣ ಸರಿಗೆ. ಇವಾಗ ಅಲೈನ್ಮೆಂಟ್ ಎಲ್ಲ ಮಾಡಿದ್ದೀವಿ ಸರ್. ಏನು ಫೀಲ್ ಮಾಡ್ತಿದ್ದೀರಾ? ರಿಲ್ಯಾಕ್ಸ್. ವಾಕ್ ಮಾಡಿ ಸರ್, ವಾಕ್ ಮಾಡಿ. ಹಿಂಗೆ ಹಿಂಗೆ ರೌಂಡ್ 1 ಹಿಂಗೆ ಸರ್. ಬೆಟರ್ ಫೀಲ್. ಓಕೆ ಸರ್, 5 ಇಯರ್ಸಿಂದ ನೀವು ಕೂತ್ಕೊಳ್ಳಿ. ನೋಡಿ, 5 ಇಯರ್ಸಿಂದ ಸರ್ ನೀವು ಸಫರ್ ಮಾಡ್ತಿದ್ದೀರಾ ಪೇನ್. ಹೆಂಗೆ ಏನು ಸರ್ ಇವಾಗ ನಿಮಗೆ ಏನು ಖುಷಿ ಆಗ್ತಿದೆ? ಅಲೈನ್ಮೆಂಟ್ ಮಾಡಿದ್ದೀವಿ. ಇನ್ನೇನು ನಿಮಗೆ ಎಫೆಕ್ಟ್ ಆಯ್ತಾ? ಯಾಕಂದ್ರೆ ಭಯ ಇರ್ತದೆ, ಎಲ್ಲೋದ್ರೆ ಎಲ್ಲೂ ಮೂಳೆ ಮುರಿದೋಗೋದು, ಈ ರೀತಿ ಭಯ ಆಗತ್ತೆ. ಏನೇನು ನಿಮ್ಗೆ ಭಯ ಸ್ಟಾರ್ಟಿಂಗ್ ಇತ್ತು, ಇವಾಗ ಈಗ ಫ್ರೀ ಏನೇನು ಎಫೆಕ್ಟ್ ಆಯ್ತಾ ಸರ್? ಹೌದು, ನೃತ್ಯೆಲ್ಲ ಹೋಗುವಾಗ ಖುಷಿ ಆಗ್ತದೆ, ರಿಲ್ಯಾಕ್ಸ್ ಆಗುತ್ತದೆ. ಬಾಡಿ ಟೈಟ್ ಇತ್ತು, ಬಾಡಿ ಇದು ಫುಲ್ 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 ರಿಲ್ಯಾಕ್ಸ್ ಆಯ್ತು. ಮತ್ತೆ ನಿಮ್ಮ ಮೇಡಮ್ ಏನಾಗಬೇಕು? ರೋಶನಿ ಮಿಸಸ್. ಹಾಂ, ಅವ್ರ ಮಿಸ್ಸಸ್ ಬನ್ನಿ ಮೇಡಮ್. ಓಕೆ, ಮೇಡಮ್ಗೆ ತೋರಿಸಿದ್ದೀವಿ, ಬನ್ನಿ.
ತೋರಿಸಿದ್ದೀವಿ ಮೇಡಮ್ಗೆ ಏನೇನು ಎಫೆಕ್ಟ್ ಇತ್ತು. ಹೌದು. ಓಕೆ, ನೀವು ಮೊಬೈಲ್ನಲ್ಲಿ ಫೋಟೋನೂ ತಗೊಂಡಿದ್ದೀರಾ. ಏನು ಚೇಂಜಸ್ ಆಯಿತು Alignment ನಲ್ಲಿ? ಅಲೈನ್ಮೆಂಟ್ಸ್ ಸ್ಟ್ರೈಟ್ ಇದೆ, ಹಾಂ, ಮತ್ತು ಸ್ಪೈನ್ ಬ್ಯಾಕ್ ಇದು ಸಹ ಕರ್ವ್ ಇದ್ದದ್ದು ಹ್ಮ್. ಸ್ಟ್ರೈಟ್ ಆಗಿದೆ. ಸ್ಟ್ರೈಟ್ ಆಗಿದೆಯಲ್ಲ. ಅಂದ್ರೆ ಫಸ್ಟ್ ವಿಸಿಟ್ ಅಲ್ಲಿ ಏನು ಖುಷಿ ಇದೆ ಏನು? ಎಕ್ಸ್ಪೆಕ್ಟೆಡ್ ಅಂದ್ರೆ ನಮ್ಗೆ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ, ಅಂದ್ರೆ ಗೊತ್ತಿತ್ತು ನೀವು ಈಗ ಆಗ್ತದೆ ಅಂತ. ಬಟ್ ತುಂಬಾ ಡಾಕ್ಟರ್ಸ್ ವಿಸಿಟ್ ಮಾಡಿದ್ದಾರೆ, ಲೈಕ್ ನಂಗೆ ಮೆನಿ ಎಲ್ಲ ಹೋಗಿತ್ತು, ಡಾಕ್ಟರ್ಸ್. ಎಲ್ಲಿ ಕೂಡ ಅದನ್ನ ಆಗುದಿಲ್ಲ ಅಂತ ನನ್ನ ಮನಸ್ಸಲ್ಲಿ ನಾನು ಜಸ್ಟ್ ಬಂದ ಟೈಮ್ ಲಾಸ್ಟ್ ಮನಸ್ಸಿನಲ್ಲಿ ಇದ್ದು ಈ ರೀತಿ changes We thought this will be our last try. Like if it happens. ಆಲ್ಮೋಸ್ಟ್ ಹೌದು ನಮ್ಮ ಹತ್ರ 99% ಏನು ಹೇಳಿದ್ರು ಮೇಡಮ್? ಲಾಸ್ಟ್, ಇದು ಲಾಸ್ಟ್. ಒಂದು ಗಾಡಿಂದ ಎಲ್ಲ ಜನ ಒಂದೇ ಮಾತು ಹೇಳೋದು ಇಲ್ಲಿ ಬಂದ್ಬಿಟ್ಟು, ಹೌದು. ಇದು ಲಾಸ್ಟ್ ಅಂತ. ಅದು ನಿಮ್ಮ ಬಾಯಿಂದ ಇಲ್ಲ, ಒಂದು ದೇವ್ರ ಶಕ್ತಿ ಅದು ಎಲ್ಲ ಹೇಳೋದು ಇಲ್ಲೇ ಫೈನಲ್. ಯಾಕಂದ್ರೆ ಆಫ್ಟರ್ MRI ಮಾಡಿಸ್ವಿ, ನಾರ್ಮಲ್ ಆಗುತ್ತೆ. ಈಗ ಖುಷಿಯಾಗಿದ್ದೀರಾ? ನನಗೆ ಫೀಲ್ ಆಗ್ತದೆ, ತುಂಬಾ ರಿಲ್ಯಾಕ್ಸ್ ಆಗಿದೆ ನನಗೆ, ತುಂಬಾ ರಿಲ್ಯಾಕ್ಸ್ ಇದೆ. ಇಲ್ಲದ್ರೆ ಮೊದಲು ಈ ತರ ಗೊತ್ತು, ಹ್ಮ್. ಈ ತರ ನೋಡಿ ಸ್ಪೈನು ಇದನ್ನು ತೋರಿಸಿದ್ದೆ, ಸ್ಟ್ರೈಟ್ ಮಾಡಿ ಸರ್. ನೋಡಿ ಇನ್ನೂ ಇದೆ ಮೇಡಮ್. ಹೌದು. ಓಕೆ, ಇನ್ನೂ ಬರಬೇಕು. ಬಟ್ ಮುಂಚೆಗೆ ಇವಾಗ ನೋಡಿ ಇದು ಫುಲ್ ಹಿಂಗಿತ್ತು ಸರ್, ಸ್ವಲ್ಪ ಫ್ರೀ ಬಿಡಿ, ಹಿಂಗಿತ್ತು. ಓಕೆ, ಸ್ಟ್ರೈಟ್ ಮಾಡಿ ಸರ್. ಇವಾಗ ನೋಡಿ ಅಲೈನ್ಮೆಂಟ್ ಚೇಂಜ್ ಆಗಿದೆ. ಲಾಸ್ಟ್ ಟೈಮ್ ಜಸ್ಟ್ ನಾನು ಹೇಳಿದಷ್ಟೇ, ಹ್ಮ್. ಯಾಕೆ ನೀವು ಹ್ಮ್. ಅವ್ರು ಮಾಡಲ್ಲ, ಸ್ಪೈನ್ ಮಾಡೋದು. ಇವಾಗ ಇಷ್ಟು ಅಲೈನ್ಮೆಂಟ್ ಆಗಿದ್ದೀವಿ, ದೇವರಿಂದ ಆಗ್ತಾ ನಿಮ್ಗೆ. ಹೌದು, ಹೀಗೆ ಕೂತ್ಕೊಳ್ಳಿ ಇರ್ತೀನಿ, ನಾನು ಕೂತ್ಕೊಳ್ಳೋದು ಹೀಗೆ, ನಾನು ಎಲ್ಲರೂ ಹೀಗೆ ಕೂತ್ಕೊಳ್ತೇನೆ, ನಂಗೆ ಆಗ್ತಿಲ್ಲ ಅಂತ. ಹಾ. ಅದು ಈಗ without support now, like we sit straight, ಹ್ಮ್, but ಹ್ಮ್. he used to never sit, and then he's asking like how do you all sit straight? Okay. He can't. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಬಾರಿ ಖುಷಿ ಆಗ್ತಿರ್ತದೆ, ಫಸ್ಟ್ ಟೈಮ್ ಅಲ್ಲಿ ಎಷ್ಟು ನಾನು ರಿಲ್ಯಾಕ್ಸ್ ಆಗಿದ್ದೇನೆ. ಹಾ, ಯಾಕಂದ್ರೆ ನೀವು ಎಜುಕೇಟೆಡ್ಸ್. Yeah. ಓಕೆ, ಏನ್ ಮಾಡ್ತಾರೆ ಅಂದ್ರೆ ಈ ರೀತಿ ಹೋದ್ರೆ ಎಫೆಕ್ಟ್ ಇರ್ತದೆ ಅಂತ ಒಂದ್ ಜನನಲ್ಲಿ ಒಂದು ಇದಿರ್ತದೆ. ಅಲ್ಲಿ ಹೋದ್ರೆ ನಾನು ಎಫೆಕ್ಟ್ ಆಗ್ಬಿಟ್ರೆ, ಓಕೆ, ಅದರಿಂದ ನಿಮ್ಗೆ ಕೇಳ್ತಾ ಇರೋದು. And this was unplanned, like we never decided, like on last minute, like just last week we checked many videos. ನಾನೊಂದು ವಿಡಿಯೋ ನೋಡಿದ್ದೇನೆ, Unless we booked the ticket and we came, we are thinking just now, like we came also here. ವಿಡಿಯೋ ಎಸ್ ಇತ್ತು ಒಂದು disc full Yeah, ಇತ್ತು. one Ah. boy. ನೋಡಿ ನಾನು ಇಲ್ಲೇ ಬಂದೆ. Scholarship, ಹೌದು, ಹಾ. ಹೌದು. ಓಕೆ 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 ಈ ತರ ಹ್ಮ್. ಮತ್ತೆ ನೋಡು ಈ ತರ ಆಗಿದೆ. ಹ್ಮ್. Correct. ಓಕೆ, ಹೆಂಗೆ ಅಂದ್ರೆ ಕ್ಯಾರೋಪ್ಯಾಕ್ಟರ್ ಒಂದು ಟೆಕ್ನಿಕ್. ಓಕೆ, ಅದು ಅಲೈನ್ಮೆಂಟ್ ಮಾಡ್ತೀವಿ. ನಮ್ಮ ಮೇನ್ ಸ್ಪೈನಿಂದ ನಾವು ಎಲ್ಲ ನರ ಇರಲಿ ಏನು ಎಫೆಕ್ಟ್ ಆದ್ರೂ ಸ್ಪೈನಿಂದ ಆಗುತ್ತೆ. ಫಸ್ಟ್ ನಾವು ಏನು ಮಾಡ್ತೀನಿ ಅಂದರೆ ಇದೇ ಅಬ್ಸರ್ವೇಷನ್ ಮಾಡಿ, ಇದು ಕರೆಕ್ಟ್ ಇದ್ದರೆ ನಿಮ್ಗೆ ಏನು ಪ್ರಾಬ್ಲಮೇ ಚಾನ್ಸ್ ಇಲ್ಲ. ಇವಾಗ ಬರೀ ಏನು ಮಾಡಿಲ್ಲ, ಇನ್ನು ನಿಮಗೆ ಮೆಡಿಸಿನ್ ಏನು ಇಂಟೆಕ್ ಮಾಡಿಲ್ಲ, ಏನನ್ನೋ ಮೆಡಿಸಿನ್ ಕೊಟ್ಟೆ ಸರ್? ಇಲ್ಲ, ಇಲ್ಲ, ಏನ್ ಮಾಡ್ತೀನಿ? ಓನ್ಲಿ ಹ್ಯಾಂಡಿಂದ ಹೌದು, ಒಂದು ಹ್ಯಾಂಡ್ ಟೆಕ್ನಿಕ್ ಏನು ಮಾಡಿದೆ ನೀನು? ಜಸ್ಟ್ Straight. ಬರೀ ಹ್ಯಾಂಡ್. Release body. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹೇಳಿ? ಥ್ಯಾಂಕ್ ಯು. ಎಲ್ಲರೂ ಬೇರೆ ಕಡೆ ಹೋಗೋ ಮೊದಲು ಇಲ್ಲೇ ಫಸ್ಟ್ ವಿಸಿಟ್ ಆಗ್ಬೇಕು ಅಂತ, ಬೇರೆ ಕಡೆ ಎಲ್ಲ ಹಣ ವೇಸ್ಟ್ ಮಾಡಿ ಫಸ್ಟ್ ವಿಸಿಟ್ ಇಲ್ಲೇ ಆದ್ರೆ ತುಂಬಾ ನಮ್ಗೆ ಖುಷಿ ಆಗ್ತದೆ. ಅವ್ರ ಹಣ ಎಲ್ಲ ಸೇವ್ ಆಗ್ತದೆ, ಟೈಮ್ ಸೇವ್ ಆಗ್ತದೆ. ಇದು ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಈಗ ತುಂಬಾ ನಂಗೆ ಗೊತ್ತಿಲ್ಲ ಇದು ಎಲ್ಲಿ ಉಂಟು, ಯಾಕಂದ್ರೆ ಎಲ್ಲರೂ ಸರ್ಚ್ ಮಾಡಿ ಲಾಸ್ಟ್ಗೆ ಸಿಗುವಾಗ ಅವ್ರದ್ದು ಆಲ್ರೆಡಿ ಟೈಮ್ ಆಗಿರ್ತದೆ, ಲಾಸ್ಟ್ ಸರ್ ಸರ್ಜರಿ ಎಲ್ಲ ಆಗಿದ್ದು. ಮತ್ತೆ ನಮ್ಮ ಹತ್ರ ಸರ್ಜರಿನೂ ಆದ್ರೆ ನಾವು ಕೇಸಸ್ ಅಟೆಂಡ್ ಮಾಡಿದ್ದೀವಿ. ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಇರ್ತದೆ ಸರ್ಜರಿ ಕೇಸಸ್ಗೆ, ಅದನ್ನು ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಹಾಂ, ಸರ್ಜರಿ ಕೇಸಸ್. ಓಕೆ, ಥ್ಯಾಂಕ್ ಯು. ಓಕೆ ಸರ್, ಥ್ಯಾಂಕ್ ಯು.